आदित्य लोकेश यूट्यूब चानल एल्ला समस्त वीक्षकरिगे नमस्कार तमगेल्लरिगू कूड़ा बेळकिन हब्ब शुभवन्नु उंटुमाडलि अंत हारैस्तेने बहळ मुख्यवागि ई दिन निम्म जोतेयल्लि हंचिकोळ्ळबेकु अंत अनिसिरुवंतद्दु सीबीआई अवर ओंदु मुंदे इडुत्तिरुवंत हेज्जे बग्गे सौजन्यळ अत्याचार हागू कोलेय प्रकरणदल्लि सीबीआई तंडदवरु तम्म मेल्मनवियन्न हाईकोर्ट नल्ली इड़ता इदारे इदु ओंदु बहळ अनिरीक्षितवादंत हेज्जे इदु बहुशः नालकु तिंगळुगळल्लि ओंदु होराट समरोपादियल्लि कर्नाटकदल्लि नडेयलिल्ल अंदिदिद्रे ई ओत्तड सीबीआई मेले बीळ्तिरलिल्वेनो यारु कूड मेल्मनवियगे होग्तिरलिल्वेनो सुम्मने इद्बिड्तिद्रे ಆದರೆ ಇವತ್ತು ಎಲ್ಲೋ ಒಂದು ಕಡೆ ಸಿಬಿಐ ಅವರಿಗೂ ಕೂಡ ಒಂದು ರೀತಿಯಾಗಿ ಸ್ವಲ್ಪ ಭಯ ಪ್ರಾರಂಭ ಆಗಿದೆ ಅಂತನೇ ನನಗೆ ಅನಿಸಿರುವಂತದ್ದು ಯಾತಕ್ಕೋಸ್ಕರ ಈ ಭಯ ಅಂತಂದ್ರೆ ಕೆಳಗಿನ ಸಿಬಿಐ ನ್ಯಾಯಾಲಯದಲ್ಲಿ ಯಾರು ತಪ್ಪಿತಸ್ಥ ಅಧಿಕಾರಿಗಳಿದ್ದಾರೆ ಅವರ ಮೇಲೆ ಕ್ರಮವನ್ನ ಜರುಗಿಸಬೇಕು ಇಕ್ವಿಟಲ್ ಕಮಿಟಿಯ ಮುಂದೆ ಅವರನ್ನ ತರಬೇಕು ಅಂತ ಹೇಳುವಂತ ಬಹಳ ನೇರವಾದ ಒಂದು ನಿರ್ದೇಶನ ಮಾನ್ಯ ನ್ಯಾಯಾಲಯದಿಂದ ಬಂದಿದೆ ತೀರ್ಪಿನ ಮೂಲಕ ಅದಕ್ಕೆ ಸರ್ಕಾರ ಮುಂದೆ ನಿಂತು ಕೆಲಸಗಳನ್ನು ಮಾಡಬೇಕಾಗಿತ್ತು ಇದುವರೆಗೆ ಮಾಡಿ ಮುಗಿಸಬೇಕಾಗಿತ್ತು ಆದರೆ ಸರ್ಕಾರವೂ ಕೂಡ ಮಾಡುತ್ತಿಲ್ಲ ಜನರು ಕೂಡ ಬಿಡುತ್ತಿಲ್ಲ ಇದರ ಮಧ್ಯದಲ್ಲಿ ಸಿಬಿಐ ಅವರಿಗೆ ಒಂದು ಆತಂಕ ಖಂಡಿತವಾಗಲೂ ಆಗಿರುತ್ತೆ ಇದು ನೇರವಾಗಿ ನಮ್ಮ ನಾಡಿನಲ್ಲಿ ನಡೆಯುತ್ತಿರುವಂತ ಸೌಜನ್ಯಗೋಸ್ಕರ ನ್ಯಾಯದ ಒಂದು ಹೋರಾಟದ ಫಲಶೃತಿ ಅಂತನೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಇವಾಗ ಒಂದಿಷ್ಟು ದಿವಸ ಮುಂದಕ್ಕೆ ಹೋಗಲಿ ಈ ಪ್ರಕರಣ ಒಂದಿಷ್ಟು ಹೋರಾಟದ ಕಾವು ತಣ್ಣಗಾಗಲಿ ಬೀಸೋದಣ್ಣೆ ತಪ್ಪಿಸ್ಕೊಳ್ಳೋಣ ಈ ರೀತಿಯಾದಂತ ನಾನಾ ಲೆಕ್ಕಾಚಾರಗಳ ಮೂಲಕ ನಮ್ಮ ಸಿಬಿಐ ಅವರು ಮೇಲ್ಮನವಿ ಹೋಗ್ತಾ ಇದ್ದಾರೆ ಮೇಲ್ಮನವಿ ಇಟ್ರೆ ಅದೇ ಸೇಮ್ ಚಾರ್ಜ್ ಶೀಟ್ ಅದೇ ಸೇಮ್ ಎಫ್ಐಆರ್ ಇಟ್ಕೊಳ್ತಾ ಅದೇ ಸಂತೋಷ್ ರಾವ್ ಆರೋಪಿ ಅಂತ ಯಾರು ಪರಿಗಣಿಸಿದ್ರು ಆ ಆರೋಪಿಯನ್ನೇ ಮುಂದಿಡಬೇಕಾಗುತ್ತೆ ಇಲ್ಲ ನಮ್ಮ ಪ್ರಕಾರ ಸಂತೋಷ್ ರಾವ್ನೇ ಆರೋಪಿ ಆದರೆ ಇದು ಒಂದು ಮನವಿಯ ಪ್ರಕಾರ ಮನವಿ ಬೇರೆ ರೀತಿಯಲ್ಲೂ ಕೂಡ ಮಾಡಬಹುದು ಮಾಡಬಾರದು ಅಂತ ಏನು ಇಲ್ಲ ಒಂದು ಪ್ರಕರಣದಿಂದ ಮತ್ತೊಂದು ಪ್ರಕರಣಕ್ಕೆ ಮನವಿಗಳು ಕೂಡ ಬದಲಾವಣೆ ಮಾಡುವಂತ ಚಾನ್ಸಸ್ ಇರುತ್ತೆ ಸಿಆರ್‌ಪಿಸಿ ಅಲ್ಲಿ ಬದಲಾವಣೆ ಮಾಡಬಾರದು ಅಂತ ಇದ್ದಾಗ್ಯೂ ಕೂಡ ಯಾವ ಕಾನೂನಿಗೂ ಕೂಡ ಒಂದು ಎಕ್ಸೆಪ್ಷನ್ ಇರೋದಿಲ್ಲ ಅಂತ ಇಲ್ಲ ಎಕ್ಸೆಪ್ಷನ್ ಇಲ್ಲದಿರುವ ಕಾನೂನುಗಳು ರೂಲ್ಸ್ ಅಥವಾ ನಮ್ಮ ಸಂವಿಧಾನದ ಅಂಶಗಳು ಇಲ್ಲವೇ ಇಲ್ಲ ಎಲ್ಲರೂ ಸಮಾನರು ಅಂತ ನಮ್ಮ ಸಂವಿಧಾನ ಹೇಳಿದಾಗ್ಯೂ ಕೂಡ ಎಲ್ಲೋ ಒಂದು ಕಡೆ ತುಳಿತಕೊಳಪಟ್ಟವರಿಗೆ ಹೆಚ್ಚು ಪ್ರಾಧಾನ್ಯತೆ ಕೊಡಲಿಕ್ಕೋಸ್ಕರ ಪಾಸಿಟಿವ್ ಡಿಸ್ಕ್ರಿಮಿನೇಷನ್ ಅಂತ ಅಂತೇವೆ ಸಕಾರಾತ್ಮಕವಾದಂತಹ ಧನಾತ್ಮಕವಾದಂತಹ ಒಂದು ಡಿಸ್ಕ್ರಿಮಿನೇಷನ್ ಮಾಡಬಹುದು ಏನಕ್ಕೋಸ್ಕರ ವಿತ್ ದ ಬೆಸ್ಟ್ ಇಂಟ್ರೆಸ್ಟ್ ಆಫ್ ದ ಸಿಟಿಜನ್ ಹಾಗೇನೇ ಕೇಸುಗಳಲ್ಲೂ ಕೂಡ ಕೆಲವೊಂದು ಹೊಸ ರೀತಿಯ ಪ್ರಕರಣಗಳು ಬಂದಾಗ ಕಾನೂನು ಬದಲಾವಣೆ ಆಗಬಾರದು ಅಂತ ಏನೂ ಇಲ್ಲ ಈ ಒಂದು ಸೌಜನ್ಯಳ ಪ್ರಕರಣದ ಮೂಲಕವಾದರೂ ಸಿಆರ್‌ಪಿಸಿಯ ಕೆಲವು ಅಂಶಗಳು ಬದಲಾವಣೆ ಆಗಲಿ ಈ ಅಂಶಗಳು ನಮ್ಮ ಮಾನ್ಯ ಕಾನೂನಿನ ಆಯೋಗ ಏನಿದೆ ಕೇಂದ್ರದಲ್ಲಿರುವಂತಹ ಅದರ ಗಮನಕ್ಕೆ ಬರಲಿ ಆಯೋಗವಾದರೂ ಯಾಕೆ ಇದೆ ಆಯೋಗ ಇಂತಹ ಪ್ರಕರಣಗಳನ್ನು ಬಹಳ ಗಂಭೀರವಾಗಿ ತಗೊಳ್ಬೇಕು ಬಹಳ ಕೂಲಂಕುಷವಾಗಿ ಅದನ್ನು ನೋಡಬೇಕು ಯಾವ ರೀತಿಯಲ್ಲಿ ಈ ಪ್ರಕರಣ ವಿಭಿನ್ನವಾಗಿದೆ ಅಲ್ಲ ಈ ಪ್ರಕರಣ ನಿಜಕ್ಕೂ ಕೂಡ ಒಬ್ಬ ಮನುಷ್ಯ ಅಪರಾಧಿನೇ ಅಲ್ಲ ಆತ ನಿರಪರಾಧಿ ಒಬ್ಬ ಯಾವುದಕ್ಕೂ
ಕನೆಕ್ಟ್ ಆಗದೇ ಇರುವಂತ ಒಬ್ಬ ಮನುಷ್ಯನನ್ನ ಇಲ್ಲಿ ಆರೋಪಿಯಾಗಿ ಮಾಡಲಾಗಿದೆ ಅಂತ ಅಂದ ಮೇಲೆ ಹಾಗಾದ್ರೆ ಅಪರಾಧಿಗಳನ್ನ ಪತ್ತೆ ಮಾಡುವಂತಹ ಜವಾಬ್ದಾರಿ ಯಾರು ತಗೊಳ್ಬೇಕು? ಯಾರು ಅಪರಾಧಿಗಳನ್ನ ಪತ್ತೆ ಮಾಡುವಂತ ಜವಾಬ್ದಾರಿ ತಗೊಳ್ಬೇಕು? ನಿಜವಾದ ಅಪರಾಧಿಗಳನ್ನ ಪತ್ತೆ ಮಾಡಿ ಅನ್ನುವ ಕಾರಣಕ್ಕೋಸ್ಕರ ಸ್ಥಳೀಯ ಜನರು ಹಕ್ಕೊತ್ತಾಯ ಮಂಡಿಸಿ ಸರ್ಕಾರದ ಮೂಲಕ ಸಿಬಿಐ ತನಿಖೆಗೆ ಈ ಒಂದು ಪ್ರಕರಣವನ್ನು ವಹಿಸಿದ್ರು. ಸಂತೋಷ್ ರಾವ್ ಅಲ್ವೇ ಅಲ್ಲ ಅಂತ ಅವತ್ತಿನ ದಿನಗಳಲ್ಲೂ ಕೂಡ ಸ್ಥಳೀಯ ಜನ ಹೇಳಿದ್ದಾಗ್ಯೂ 11 ವರ್ಷಗಳ ನಂತರ ಸಿಬಿಐ ಜನ ಹೇಳಿದ್ದನ್ನೇ ಪ್ರೂವ್ ಮಾಡಿದ್ರು. ಹಾಗಾದ್ರೆ ಜನ ಕೇಳಿದ್ದೇನು? ನಿಜವಾದ ಅಪರಾಧಿಗಳು ಸಂಶಯವನ್ನು ವ್ಯಕ್ತಪಡಿಸಿದಂಥ ವ್ಯಕ್ತಿಗಳನ್ನ ದಯಮಾಡಿ ತನಿಖೆಗೊಳಪಡಿಸಿ ಅಂತ ಹೇಳಿದ್ದಾಗ್ಯೂ ಕೂಡ ಅವರ ಮೇಲೆ ಸರಿಯಾದ ತನಿಖೆ ನಡೀಲಿಲ್ಲ. ಅದು ಒಂದು ಕಡೆ. ಆದರೆ ಸಿಬಿಐ ತನ್ನ ಒಂದು ಏನು ನೈಪುಣ್ಯತೆಯನ್ನು ತನ್ನಲ್ಲಿರುವ ಎಕ್ಸ್ಪರ್ಟಿಸನ್ನು ತನ್ನ ಅನುಭವವನ್ನು ಮುಂದಿಟ್ಟುಕೊಂಡು ನಿಜವಾದ ಅಪರಾಧಿಗಳನ್ನು ಹಿಡಿದು ತೋರಿಸಿ ತನ್ನ ಘನತೆಯನ್ನು ಉಳಿಸ್ಕೊಳ್ಬೇಕಾಗಿತ್ತು. ಆ ಕೆಲಸ ಸಿಬಿಐಯಿಂದ ಇದುವರೆಗೂ ಆಗಲಿಲ್ಲ. ಸಿಬಿಐ ಮೇಲೆ ಎಲ್ಲ ರೀತಿಯಾದಂತಹ ಒಂದು ಘನತೆಯನ್ನು ಗೌರವವನ್ನು ಇಟ್ಕೊಂಡೇ ಈ ಮಾತನ್ನು ಹೇಳ್ತಾ ಇದ್ದೇನೆ. ಸಿಬಿಐ ತನ್ನ ಒಂದು ಘನತೆಯನ್ನು ಉಳಿಸ್ಕೊಳ್ಬೇಕು ಅಂತಂದರೆ ಇವತ್ತು ತನ್ನ ಮನವಿಯಲ್ಲಿ ಕೆಲವು ಸಿಬಿಐ ತನ್ನ ಘನತೆಯನ್ನು ಉಳಿಸ್ಕೊಳ್ಳಿಕ್ಕಾದರೂ ಕೂಡ ಮೇಲ್ಮನವಿಯಲ್ಲಿ ಸ್ವಲ್ಪ ಬದಲಾವಣೆಯನ್ನು ಮಾಡಿಕೊಳ್ಳೋದು ಒಳಿತು ಅಂತ ನನಗನ್ಸುತ್ತೆ. ಜನರ ಹಿತಾಸಕ್ತಿಯಿಂದಲೂ ಕೂಡ ಪ್ರಕರಣಕ್ಕೆ ನ್ಯಾಯವನ್ನು ಒದಗಿಸುವ ನಿಟ್ಟಿನಲ್ಲೂ ಕೂಡ ಸಿಬಿಐ ಈ ರೀತಿಯ ಮಾರ್ಪಾಡುಗಳನ್ನು ಮಾಡಿ ಮೇಲ್ಮನವಿಯನ್ನು ಇಡುವಂಥದ್ದು ಬಹಳ ಉತ್ತಮ. ಅದಕ್ಕೆ ಬೇಕಾದ ಅಂಶಗಳು ಕೆಳ ನ್ಯಾಯಾಲಯದ ತೀರ್ಪಿನಲ್ಲೇ ಇದೆ. ಕೆಳ ನ್ಯಾಯಾಲಯದ ತೀರ್ಪು ಏನು ಹೇಳುತ್ತೆ? ಒಂದಿಷ್ಟು ಲೋಪದೋಷಗಳ ಬಗ್ಗೆ ಹೇಳುತ್ತೆ. ಸಂತೋಷ್ ರಾವ್ ಯಾವುದೇ ಕಾರಣಕ್ಕೂ ಕೂಡ ಈ ಅಪರಾಧದಲ್ಲಿ ಕನೆಕ್ಟ್ ಆಗ್ತಾ ಇಲ್ಲ ಅನ್ನುವಂಥದ್ದು, ಒಂದೇ ಒಂದು ಸಾಕ್ಷಿ ಇಲ್ಲ ಅನ್ನುವಂಥದ್ದು. ಡಾಕ್ಟರ್ ಆಗ್ಬೋದು ಅಥವಾ ಈ ಗೋಲ್ಡನ್ ಹಾರ್ ಅಂತ ಏನು ಹೇಳ್ತೀರಿ, ಆ 24-48 ಗಂಟೆಗಳ ಒಳಗೆ ಯಾರು ತನಿಖೆ ನಡೆಸಿದ್ದಾರೆ ಅವರು ಸರಿಯಾದ ತನಿಖೆಯನ್ನ ಮಾಡಲಿಲ್ಲ, ಸಾಕ್ಷ್ಯಗಳು ನಾಶ ಆಗಿದ್ದಾವೆ ಅನ್ನುವಂಥ ವಿಚಾರಣೆಗಳ ಮೂಲಕ ತೀರ್ಪಿನ ರೀತಿಯಲ್ಲಿ ಬಂದಿದ್ದಾವೆ. ಹಾಗಿದ್ದ ಮೇಲೆ ಸಿಬಿಐಯ ಕೆಲಸ ಪೂರ್ಣವಾಗಲಿಲ್ಲ. ಸಿಬಿಐಗೆ ಒಂದು ಮ್ಯಾಂಡೇಟ್ ಇದೆ, ನಿಜವಾದ ಅಪರಾಧಿಗಳನ್ನು ಪತ್ತೆ ಮಾಡುವಂಥದ್ದು. ಆ ಕೆಲಸಕ್ಕೋಸ್ಕರ ನಿಯೋಜಿತವಾದಂತಹ ಸಂಸ್ಥೆ ಅದು ತನ್ನ ಕೆಲಸವನ್ನು ಪೂರ್ಣಗೊಳಿಸಲಿಲ್ಲ. ಹಾಗಾಗಿ ಸಿಬಿಐ ತನ್ನ ಕೆಲಸವನ್ನು ಪೂರ್ಣಗೊಳಿಸಲಿಕ್ಕೆ ಮನವಿಯ ರೀತಿಯಲ್ಲಿ ಹೈಕೋರ್ಟ್ನಲ್ಲಿ ಇಡಬೇಕು. ಯಾವ ಲೋಪದೋಷಗಳಿದೆ, ಸಂಪೂರ್ಣ ಪ್ರಕರಣದಲ್ಲಿರುವ ಲೋಪದೋಷಗಳನ್ನ ಮುಂದಿಟ್ಟುಕೊಂಡು ತನಗೊಂದಿಷ್ಟು ಸಮಯಾವಕಾಶಗಳನ್ನ ಕೊಟ್ಟಿದ್ದೇ ಆದಲ್ಲಿ ನನ್ನ ತನಿಖೆಯನ್ನು ಮುಂದುವರಿಸ್ತೇನೆ ಅಂತ ಹೇಳುವಂಥ, ಇದಕ್ಕೆ ನಾವು ಫರ್ದರ್ ಇನ್ವೆಸ್ಟಿಗೇಷನ್ ಅಂತ ಹೇಳುವಂಥದ್ದು, ಇದಕ್ಕೆ ಎಷ್ಟು ಅವಕಾಶಗಳನ್ನು ಮಾಡಿಕೊಡ್ಲಿಕ್ಕಾಗುತ್ತೆ ಅನ್ನುವಂಥದ್ದು ಒಂದು ಪ್ರಶ್ನೆ ಆದರೂ ಕೂಡ CRPCಯಲ್ಲಿ ಇದು ಕಮಿಷನ್ ಕೂಡ ಇಲ್ಲಿ ಗಂಭೀರವಾಗಿ ಇದನ್ನು ನೋಡಬೇಕಾಗುತ್ತೆ. ಕಮಿಷನ್ ಇಂತಹ ಒಂದು ವಿಚಾರಗಳನ್ನು ಇಟ್ಕೊಂಡು ಸ್ಟಡಿ ಮಾಡ್ತಾ, ಅಧ್ಯಯನ ಮಾಡ್ತಾ ಅಥವಾ ರಿಸರ್ಚ್ ಮಾಡ್ತಾ ಕಾಲಕ್ಕೆ ಬದಲಾವಣೆಗೋಸ್ಕರ ತನ್ನ ಒಂದು ಪ್ರಪೋಸಲ್ಗಳನ್ನು ಮಂಡಿಸ್ತಾ ಹೋಗಬೇಕಾಗುತ್ತೆ. ಹೀಗಾಗಿನೇ ನಮ್ಮ CRPC ಆಗ್ಬೋದು, IPC ಆಗ್ಬೋದು, ಅವುಗಳಲ್ಲಿ ಬದಲಾವಣೆಗಳನ್ನು ನಾವು ಕಾಣ್ತಾ ಬಂದಿದ್ದು 377 ಆಗ್ಬೋದು, ಇದೇ ರೀತಿಯಾದ ಬದಲಾವಣೆಗಳು. ಇಲ್ದಿದ್ರೆ ಅದೇ ಹಳೆಯ ಏನು ಸೆಟ್ ಆಫ್ ಲಾಸ್ ಇದೆ, ಅದೇ ಮುಂದುವರಿತಿತ್ತು. ಹೊಸ ಹೊಸ ಅಪರಾಧಗಳು ಘಟಿಸ್ತಾ ಇದ್ದಾವೆ, ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂಥದ್ದು, ಸಮಾಜಕ್ಕೆ ಸಂಬಂಧಪಟ್ಟಂಥದ್ದು, ವೈಯಕ್ತಿಕವಾದಂತಹ ವಿಚಾರಗಳಿಗೆ ಸಂಬಂಧಪಟ್ಟಂಥದ್ದು, ಮದುವೆಗೆ ಸಂಬಂಧಪಟ್ಟಂಥದ್ದು, ಹೀಗೆ ಬೇಕಾದಷ್ಟು ವ್ಯವಹಾರಗಳಿಗೆ ಸಂಬಂಧಪಟ್ಟಂಥದ್ದು, ಹೊಸ ಹೊಸ ಅಪರಾಧಗಳು, ಹೊಸ ರೀತಿಯ ಅಪರಾಧಗಳು, ಇದೆಲ್ಲದಕ್ಕೂ ಕೂಡ
ಒಂದು ಬದಲಾವಣೆಗಳು ಅತ್ಯಗತ್ಯ ಆಗುತ್ತೆ. ಹಳೆಯ ಸಿಆರ್ಪಿಸಿ ಅನ್ನು ನಾನು ಮೀರ್ಲಿಕ್ಕೆ ಆಗಲ್ಲ, ಈ ಫಾರ್ಮ್ಯಾಟ್ ಅನ್ನು ದಾಟಲಿಕ್ಕೆ ಆಗಲ್ಲ ಅಂತ ಹೇಳುವ ಚಾನ್ಸಸ್ ಒಂದು ಮುಂದುವರಿಯುತ್ತಿರುವಂಥ ಸಮಾಜದಲ್ಲಿ ನ್ಯಾಯಿಕ ವ್ಯವಸ್ಥೆಯಲ್ಲಿ ಇರಬಾರದು. ಕಮಿಷನ್ ಈ ನಿಟ್ಟಿನಲ್ಲಿ ಸೌಜನ್ಯಗಳ ಪ್ರಕರಣವನ್ನು ಭಾಳ ಸೀರಿಯಸ್ ಆಗಿ ತಗೊಳ್ಳಿ ಅಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ ಮತ್ತು ನನ್ನ ಒಂದು ಆಶಯ ಕೂಡ. ಇದರಿಂದ ಹೊರತಾಗಿ ಮುಂದಕ್ಕೆ ಹೋಗಿ ಆಗಿದೆ. ಈಗ ಈಗ ಸಿಐಡಿ ತನ್ನ ಮೇಲ್ಮನವಿಯನ್ನು ಇಟ್ಟಿದೆ. ಆಗಬಹುದಾದಂಥದ್ದಾದರೂ ಏನು ಮುಂದಕ್ಕೆ ಜನರಿಗೆ ಒಂದು ಆತಂಕ, ಎಲ್ಲಿ ನಮ್ಮ ಸಂತೋಷ್ ರಾವ್ ಮತ್ತೆ ಹೋಗಿ ಕಟಕಟೆಯಲ್ಲಿ ನಿಂತ್ಕೊಳ್ಬೇಕು, ಎಲ್ಲಿ ಸಂತೋಷ್ ರಾವ್ಗೆ ಮತ್ತೆ ಜೈಲಿಗೆ ಹಾಕ್ಬಿಡ್ತಾರೋ, ಎಲ್ಲಿ ಸಂತೋಷ್ ರಾವ್ ವಿರುದ್ಧವೇ ತೀರ್ಪು ಬರ್ಬೋದು. ಇಲ್ಲ, ಖಂಡಿತವಾಗ್ಲೂ ಇದೊಂದು ವೈಜ್ಞಾನಿಕವಾದ ವಿಚಾರವೂ ಕೂಡ. ಎಲ್ಲಿ ಮೇಲ್ಮನವಿ ಕೊಟ್ಟ ಮೇಲೆ ಅಲ್ಲಿ ಪರಿಶೀಲಿಸಿದಾಗ ಏನು ಬರುತ್ತೆ, ಹಳೆಯ ಏನೇನು ವಿಚಾರಗಳು ಕೆಳ ಕೋರ್ಟ್ನಲ್ಲಿ ನಡೆದಿತ್ತು ಅದೆಲ್ಲವೂ ಕೂಡ ಮುಂದಕ್ಕೆ ಬರುತ್ತೆ. ಯಾವ ರೀತಿಯ ಸಾಕ್ಷ್ಯಗಳು, ಯಾವ ಸಾಕ್ಷ್ಯಗಳು ಸಂತೋಷ್ ರಾವ್ ವಿರುದ್ಧ ಇಲ್ಲ, ಸಂತೋಷ್ ರಾವ್ ಅಪರಾಧಿ ಅನ್ನೋದಕ್ಕೆ ಒಂದೇ ಒಂದು ಸಾಕ್ಷ್ಯ ಇಲ್ಲ. ಈಗ ಕೆಲವು ಸಾಕ್ಷ್ಯಗಳು ಇರೋದು ಏನು ಹೇಳ್ತವೆ, ಯಾರು ಆಫೀಸರ್ಸ್ ಯಾರಿದ್ದಾರೆ, ಮೆಡಿಕಲ್ ಆಫೀಸರ್ಸ್ ಆಗ್ಬೋದು ಅಥವಾ ಪೊಲೀಸ್ ಆಫೀಸರ್ಸು, ಅವರೆಲ್ಲರೂ ಕೂಡ ಸಮಸ್ಯೆಗಳನ್ನ ಮಾಡಿದ್ದಾರೆ, ನಿಜವಾದ ಆರೋಪಿಗಳಿಗೆ ಎಲ್ಲೋ ಒಂದು ಕಡೆ ರಕ್ಷಣೆ ಆಗ್ತಾ ಇದೆ ಅನ್ನುವಂಥ ವಿಚಾರ CBI ನ್ಯಾಯಾಲಯದ ತೀರ್ಪಿನಲ್ಲಿದೆ. ಹೀಗಿರುವಾಗ ಸಂತೋಷ್ ರಾವ್ಗೆ ಶಿಕ್ಷೆಯಾಗುವಂತಹ ಚಾನ್ಸಸ್ಸೇ ಇಲ್ಲ. ಇಲ್ಲಿ ಒಂದು ರೀತಿಯಲ್ಲಿ ಒಂದಿಷ್ಟು ಹೊಟ್ಟನ್ನು ತಗೊಂಡೋಗಿ ನೀವು ಮಿಲ್ಲಿಗೆ ಮೇಲ್ಗಡೆ ಮಿಲ್ಗೆ ಹಾಕಿದ್ರು ಒಂದೇ, ಕೆಳಗೆ ಮಿಲ್ಗೆ ಹಾಕಿದ್ರು ಒಂದೇ, ಅಲ್ಲಿಂದ ಅಕ್ಕಿ ಕಾಳಂತೂ ಬರಲ್ಲ, ಒಂದು ತೌಡನೂ ಬರಲ್ಲ, ಹೊಟ್ಟು ಹೊಟ್ಟೆಯಾಗಿನೇ ಇರ್ತವೆ. ಈ ರೀತಿಯಾಗಿ ಒಂದು ನಮ್ಮ ಒಂದು ಸೀಮಿತವಾದಂತಹ ಕಾನೂನಿನ ಪರಿಜ್ಞಾನದಲ್ಲಿ ಮಾತಾಡೋದಾದರೆ ಮೊದಲನೇ ಅಂಶ, ಸಂತೋಷ್ ರಾವ್ ನಿರ್ಭೀತಿಯಿಂದ ಜೀವನ ಮಾಡಬಹುದು. ಎರಡನೇದು, ಈ ಒಂದು ವಿಚಾರ ನಿದ್ರೆಗೆ ಹೊರಳಲ್ಲ, ಅಂದರೆ ಸಜೀವವಾಗಿ ಇರುವಂಥದ್ದು ಈ ಪ್ರಕರಣ ಸಜೀವವಾಗಿ ಉಳ್ಕೊಳ್ಳುತ್ತೆ. ಈಗ ಕೋರ್ಟ್ಗೋಯ್ತು, ಹೈಕೋರ್ಟ್ಗೆ ಹೋಗಿದೆ, ಚರ್ಚೆ ಆಗುತ್ತೆ, ಹೈಕೋರ್ಟ್ನಲ್ಲಿ ಮತ್ತೆ ಇದರ ಒಂದು ವಿಶ್ಲೇಷಣೆ, ಇದು ಮತ್ತೆ ಇದರ ವಿವರಣೆ, ಮತ್ತೆ ಆಲಿಕೆ, ಮತ್ತೆ ಕೇಳುವಿಕೆ ಎಲ್ಲವೂ ನಡೆಯುತ್ತೆ. ತದನಂತರದಲ್ಲಿ ಹೈಕೋರ್ಟ್ ನ್ಯಾಯಾಧೀಶರು ಕೂಡ ತಮ್ಮ ವಿವೇಚನೆಯನ್ನು ಬಳಸಿ ಇರುವಂತಹ ಕಾಮನ್ ಸೆನ್ಸ್, ವಿಸ್ಡಮ್ ಇರ್ಬೋದು, ವಿವೇಕ ಇರ್ಬೋದು, ಇವೆಲ್ಲವನ್ನು ಬಳಸ್ತಾ ಕಾನೂನಾತ್ಮಕವಾಗಿಯೇ ಮತ್ತೊಂದು ಆರ್ಡರ್ ಮಾಡುವಂತಹ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಯಾಕೆ ಅಂತಂದರೆ ಒಂದು ಅಪರಾಧದಲ್ಲಿ ಅಪರಾಧಿಗಳು ಪತ್ತೆಯಾಗುವವರೆಗೂ ನಾವು ಕೆಲಸ ಮಾಡಬೇಕಾಗತ್ತೆ. ಅಪರಾಧಿಗಳು ಪತ್ತೆ ಆಗಲಿಲ್ಲ ಅಂತ ಕೈ ಕಟ್ಟಿ ನಿಂತ್ಕೊಳ್ಳೋಕ್ಕೆ ಯಾವ ನ್ಯಾಯಿಕ ವ್ಯವಸ್ಥೆಯೂ ಬಿಡಲಿಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ಅದನ್ನು ನಮ್ಮ ಸರ್ಕಾರಕ್ಕೆ ಒಂದು ಜವಾಬ್ದಾರಿಯಾಗಿ ನಮ್ಮ ನ್ಯಾಯಾಲಯ ಇಟ್ಟೇ ಇಡುತ್ತೆ. ಬೇರೆ ಬೇರೆ ಅಂಶಗಳ ಮೂಲಕ ನೀವು ಅವ್ರನ್ನ ಪತ್ತೆ ಮಾಡುವ ತನಕ ಸರ್ಕಾರ ನಿದ್ರಿಸುವ ಹಾಗೆಯೇ ಇಲ್ಲ. ಆ ಒಂದು ತತ್ವಾಧಾರಿತವಾಗಿ ಒಂದು ಪ್ರಕರಣಕ್ಕೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಇದು ತನಿಖೆಗೆ ಒಳಪಡಬೇಕಾದಂತಹ, ಅದಕ್ಕೆ ಯೋಗ್ಯವಾದಂತಹ ಪ್ರಕರಣ ಅನ್ನುವಂಥದ್ದು ಮಾನ್ಯ ನ್ಯಾಯಾಲಯದ ಮೂಲಕ ಹೊರಬರಬಹುದು ಅಂತ ನಾನು ಆಶಿಸ್ತಾ ಇದ್ದೇನೆ. ಅದರ ಮೂಲಕ ಸೌಜನ್ಯಳ ಪ್ರಕರಣಕ್ಕೆ ಮತ್ತೊಂದು ತಿರುವು ಬರುವಂಥದ್ದು ಇದು ನನ್ನ ಆಶಯ ಕೂಡ. ಇದು ಖಂಡಿತವಾಗಲೂ ಆಗುತ್ತೆ, ಅದರ ಮೂಲಕ ಇನ್ವೆಸ್ಟಿಗೇಷನ್ನು ಪ್ರಾರಂಭ ಆಗುತ್ತೆ. ಅದರ ಜೊತೆಯಲ್ಲಿ ಆ ಬಹಳ ಮುಖ್ಯವಾದಂಥ ಅಂಶ, ಕೆಳ ನ್ಯಾಯಾಲಯ ಹೇಳಿರುವಂಥ ಎಷ್ಟೋ ಪ್ರಕರಣಗಳಲ್ಲಿ ಕೆಳ ನ್ಯಾಯಾಲಯ ಏನು ಒಂದು ತೀರ್ಪನ್ನು ಕೊಟ್ಟಿರುತ್ತೆ ಅದನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ಮಾನ್ಯ ಉಚ್ಚ ನ್ಯಾಯಾಲಯ ಮಾಡಿರೋದನ್ನು ನಾವು ಸ್ಮರಿಸ್ಬೋದು.
ಹಾಗಾಗಿ ಎಕ್ವಿಟಲ್ ಕಮಿಟಿ ಮುಂದೆ ಎರಿಂಗ್ ಆಫೀಷಿಯಲ್ಸ್ ನ ತರಬೇಕು ಅನ್ನುವಂತ ಅಂಶ ಇದೆಯಲ್ಲ ಅದಕ್ಕೆ ಜೀವ ಬರುವ ಎಲ್ಲ ಸಾಧ್ಯತೆಗಳು ಮಾನ್ಯ ಹೈಕೋರ್ಟ್ ನಲ್ಲಿ ಇದೆ ಅಂತ ಹೇಳುವಂತದನ್ನ ನಾನು ಹೇಳಲಿಕ್ಕೆ ಇಷ್ಟಪಡುತ್ತೇನೆ ಮತ್ತೆ ನಮ್ಮ ಬೆಳ್ತಂಗಡಿಯ ಸುತ್ತಮುತ್ತಲಿನಿಂದ ಹೆಣ್ಣು ಮಗುವಿನ ಮೇಲಿನ ನಡೆದಿರುವ ಒಂದು ಕ್ರೌರ್ಯದ ವರದಿ ನಮ್ಮ ಕಿವಿಗೆ ಬೀಳ್ತಾನೆ ಇದೆ ಮತ್ತೊಮ್ಮೆ ಸುಮಾರು 15 ವರ್ಷದ ಹೆಣ್ಣು ಮಗಳು ಇವತ್ತು ಕಾಮುಕರ ಆಸೆಗೆ ಕಾಮುಕರ ಬಲೆಗೆ ಬಲಿಯಾಗಿ ತಾಯಿಯಾಗುವ ನಿಟ್ಟಿನಲ್ಲಿ ನಡೆಯತಾ ಇದ್ದಾರೆ ಇದು ನಾವು ಯೋಚನೆ ಮಾಡಬೇಕಾದಂತ ಸಂಗತಿ ಪೋಕ್ಸೋ ಒಂದು ಪ್ರಕರಣ ಅಲ್ಲಿಯ ಪೊಲೀಸ್ ಠಾಣೆಯಲ್ಲಿ ಇವತ್ತು ದಾಖಲಾಗಿದೆ ಆದರೆ ಪೋಕ್ಸೋ ಏನು ಹೇಳುತ್ತೆ ಅದನ್ನ ಸ್ಪಷ್ಟವಾಗಿ ಅಧಿಕಾರಿಗಳು ಪಾಲಿಸಬೇಕಾಗಿದೆ ಒಂದು ಗಾಳಿಯಲ್ಲಿ ತೇಲಿ ಬರುತ್ತಿರುವಂತ ವರದಿಗಳು ಇವು ಮಗು ಯಾರನ್ನೋ ಹೇಳಿದೆ ಪ್ರಾರಂಭದಲ್ಲಿ ಯಾರ ಬಗ್ಗೆಯೋ ಹೇಳಿದೆ ಆತ ಒಂದು ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಕೆಲಸ ಮಾಡುವಂತ ಮಗುವಿನ ತಾಯಿಯೂ ಕೂಡ ಅದೇ ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಾ ಇದ್ದಾಳೆ ಇದು ನಾನು ಸೂಕ್ಷ್ಮವಾಗಿ ಹೇಳ್ತಾ ಇದ್ದೇನೆ ಇದು ತಾಯಿ ಅಲ್ಲಿ ಇರುವ ಕಾರಣ ತಾಯಿಯೂ ಕೂಡ ಒತ್ತಡದಲ್ಲಿ ಸಿಲುಕಿ ಮಗುವಿನಿಂದ ಮಗುವಿನ ಮೂಲಕ ಬೇರೆ ರೀತಿಯಾದಂತ ಒಂದು ಹೇಳಿಕೆಯನ್ನು ಕೊಡಿಸುವಂತದ್ದು ಅಲ್ಲಿ ನಡೆದಿದೆ ಅಂತ ಹೇಳುವಂತ ವಿಚಾರವನ್ನ ಸ್ಥಳೀಯರು ತರ್ತಾ ಇದ್ದಾರೆ ಇಲ್ಲಿ ನಾನು ಎಚ್ಚರಿಕೆ ಕೊಡ್ತಾ ಇರುವಂತದ್ದು ನಮ್ಮ ಹಾಗೆ ಮಕ್ಕಳಿಗೋಸ್ಕರ ಕಾರ್ಯ ಮಾಡಲೇಬೇಕು ಅವರಿಗೋಸ್ಕರ ಕೆಲಸಕ್ಕೆ ನಿಯೋಜಿಸಲ್ಪಟ್ಟಂತ ಸಂಘ ಸಂಸ್ಥೆಗಳು ಯಾರೇ ಇರಲಿ ಅಥವಾ ಮಕ್ಕಳ ಸ್ನೇಹಿ ಪೊಲೀಸ್ ಘಟಕಗಳಾಗಬಹುದು ಚೈಲ್ಡ್ ಫ್ರೆಂಡ್ಲಿ ಪೊಲೀಸಿಂಗ್ ಅದು ಏನು ಹೇಳ್ತೀವಿ ಜುವಿನೈಲ್ ಪೊಲೀಸ್ ಅಂತ ಕರೀತೇವೆ ಅವರಾದಿಯಾಗಿ CWC ಮಕ್ಕಳ ಕಲ್ಯಾಣ ಸಮಿತಿ ಅಥವಾ CDPO DCPU ಅಥವಾ ಅದಕ್ಕೆ ರಿಲೇಟೆಡ್ ಆಗಿರುವಂತಹ ಸಂಘ ಸಂಸ್ಥೆಗಳು ಸಖಿ ಒನ್ ಸ್ಟಾಪ್ ಇವರೆಲ್ಲರೂ ಕೂಡ ನ್ಯಾಯಬದ್ಧವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ನಾವು ಉಳ್ಕೊಳ್ತೇವೆ ಇಲ್ಲದಿದ್ರೆ ಆರೋಪಿಗಳ ಸ್ಥಾನದಲ್ಲಿ ನಾವು ನಿಲ್ತೇವೆ ಇಲ್ಲಿ ಮುಖಾಮುಖಿ ನೋಡಿಕೊಂಡು ಪೋಕ್ಸೋವನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಬರೋದಿಲ್ಲ ನಮಗೆ ಬಂದಿರುವಂತಹ ಒಂದು ಮಾಹಿತಿ ಪ್ರಕಾರ ಆರಂಭದಲ್ಲಿ ಯಾರು ಒಬ್ಬ ಅಧಿಕಾರಿಯ ಹೆಸರನ್ನ ಮಗು ಹೇಳ್ತೋ ಆವಾಗ ಕೆಲವು ಅಧಿಕಾರಿಗಳು ಔಹಾರಿ ಬಿಟ್ಟಿದ್ದಾರೆ ವಿಚಾರ ತುಂಬಾ ಸೆನ್ಸಿಟಿವ್ ಆಗಿದೆ ಯಾಕೆ ಸೆನ್ಸಿಟಿವ್ ಆಗುತ್ತೆ ಮಗು ಪೂರ್ಣ ಪ್ರಮಾಣದಲ್ಲಿ ಹೇಳಿದ ಮೇಲೆ ಅವನು ಕೂಡ ಆರೋಪಿಯೇ ಇನ್ನೊಬ್ಬನ್ನು ಹೇಳ್ತಾ ಇದೆ ಇವಾಗ ಇನ್ನೊಬ್ಬರ ಕಡೆ ಇನ್ನೊಂದು ಕಡೆ ಬೆರಳು ಮಾಡಿ ತೋರಿಸ್ತಾ ಇದ್ದೀರಿ ಅವನು ಕೂಡ ಆರೋಪಿನೇ ಹಾಗಾದ್ರೆ ಇಬ್ಬರು ಆರೋಪಿಗಳು ಇರಬಾರ್ದು ಅಂತ ಇಲ್ಲ ಸುಮ್ಸುಮ್ನೆ ಮಗುವಿನ ಬಾಯಿಯಿಂದ ಒಬ್ಬ ವ್ಯಕ್ತಿಯ ಹೆಸರು ಆರಂಭದಲ್ಲೇ ಬರುವುದಿಲ್ಲ ತನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವಂತಹ ಭ್ರೂಣಕ್ಕೆ ಆತನೇ ಕಾರಣ ಅಂತ ಮೊದಲ ಒಂದು ಹೇಳಿಕೆಯಲ್ಲಿ ಮಗು ಹೇಳಿರುವಾಗ ಆ ಹೇಳಿಕೆಯನ್ನ ಬದಲಾಯಿಸುವ ನಿಟ್ಟಿನಲ್ಲಿ ಯಾರಾದರೂ ಆಪ್ತ ಸಮಾಲೋಚಕರಾಗ್ಬೋದು ಅಥವಾ ಅಧಿಕಾರಿಗಳಾಗ್ಬೋದು ತಮ್ಮ ಪ್ರಭಾವವನ್ನ ಬೀರಿದ್ದಾರೆ ಉಪಯೋಗಿಸಿದ್ದಾರೆ ಅಥವಾ ಒತ್ತಡಕ್ಕೆ ಮಗುವನ್ನ ಸಿಲುಕಿಸಿದ್ದಾರೆ ಅಂತಂದ್ರೆ ದೇ ಆರ್ ಈಕ್ವಲ್ಲಿ ಹೆಲ್ಡ್ ರೆಸ್ಪಾನ್ಸಿಬಲ್ ಅಂಡರ್ ಪೋಕ್ಸೋ ಅವರು ಕೂಡ ಆರೋಪಿಯ ಸ್ಥಾನದಲ್ಲಿ ನಿಲ್ಲಬೇಕಾಗತ್ತೆ ಅಕಸ್ಮಾತ್ ಈ ಒಂದು ವಿಚಾರ ಈ ಮಗುವಿನ ಮೇಲೆ ನಡೆದಂತಹ ಲೈಂಗಿಕ ಅತ್ಯಾಚಾರದ ವಿಚಾರ ಶೋಷಣೆಯ ವಿಚಾರ ಸಂಸ್ಥೆಯ ಪ್ರಮುಖರಿಗೆ ಗೊತ್ತಿತ್ತು ಅವರು ಇದನ್ನ ತಮ್ಮ ಒಂದು ಮಟ್ಟದಲ್ಲಿ ಬಗೆಹರಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ರು ಅಥವಾ ಇದನ್ನ ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಪಟ್ಟಿದ್ರು ಅಥವಾ ಈ ವಿಚಾರ ಅಲ್ಲಿಯ ಪ್ರಮುಖರಿಗೆ ಗೊತ್ತಿತ್ತು ಈ ಮೊದಲೇ ಅಂತಂದ್ರೆ ಅವರು ಕೂಡ ಸಮಾನವಾಗಿ ಬಾಧ್ಯಸ್ಥರಾಗ್ತಾರೆ ಅವರನ್ನ ಇಲ್ಲಿ ಆರೋಪಿಗಳಾಗಿ ನೋಡಬೇಕಾಗುತ್ತೆ ಪೋಕ್ಸೋದಲ್ಲಿ ಅವರನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಬೇಕಾಗುತ್ತೆ ನಾನ್ ಬೇಲೆಬಲ್ ಅಫೆನ್ಸ್ಗಳಿವಲ್ಲ ಹಾಗಾಗಿ
ಇಲ್ಲಿ ಯಾವುದಾದರೂ ಆರೋಪಿಗಳನ್ನು ರಕ್ಷಿಸುವಂತ ಕೆಲಸ ಮಾಡುತ್ತಾ ಇದ್ದರೆ ಅದನ್ನ ನ್ಯಾಯಾಲಯ ಗಂಭೀರವಾಗಿ ಪರಿಗಣಿಸುತ್ತೆ ಮಗು ಖಂಡಿತವಾಗಲೂ ಮತ್ತೊಮ್ಮೆ ಮಕ್ಕಳ ಕಲ್ಯಾಣ ಸಮಿತಿಯ ಬಹಳ ವೈಜ್ಞಾನಿಕವಾದಂತ ಆಪ್ತ ಸಮಾಲೋಚನೆಗೆ ಒಳಪಡಬೇಕಾಗುತ್ತೆ ಮಗುವಿನ ಮೇಲಿರುವ ಒತ್ತಡ ಏನು ಮಗು ಯಾತಕ್ಕೋಸ್ಕರ ಆಸ್ಪತ್ರೆ ಸೇರಿತ್ತು ಯಾರು ಸೇರಿಸಿದ್ರು ಯಾವ ಕಾರಣಕ್ಕೋಸ್ಕರ ಸೇರಿಸಿದ್ರು ಅಬಾರ್ಷನ್ ಮಾಡಲಿಕ್ಕೆ ಬರೋದಿಲ್ಲ ಹಾಗಾದ್ರೆ ಮಗುವನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರು ಆ ಆಸ್ಪತ್ರೆಯವರು ಅಲ್ಲಿಂದ ಬೇರೆ ಆಸ್ಪತ್ರೆಗೆ ಯಾಕೆ ರವಾನೆ ಮಾಡಿದ್ರು ಇವೆಲ್ಲವೂ ಕೂಡ ಒಂದು ಉತ್ತಮವಾದ ತನಿಖೆಯಿಂದ ಹೊರಗೆ ಬರಬೇಕಾಗುತ್ತೆ ಸೌಜನ್ಯಳ ಪ್ರಕರಣವಷ್ಟೇ ಸಾಕಾಗಿದೆ ಅಲ್ಲಿ ಸೌಜನ್ಯಳ ಪ್ರಕರಣದಲ್ಲಿ ನ್ಯಾಯವನ್ನು ಕೊಡಲಿಕ್ಕೆ ಆಗದೇ ಇರುವಂತ ವ್ಯವಸ್ಥೆ ಈ ಮಗುವಿಗಾದರೂ ಕೂಡ ನ್ಯಾಯವನ್ನು ಕೊಡುವಂತ ಕೆಲಸವನ್ನು ಸ್ಪಷ್ಟವಾಗಿ ಮಾಡಬೇಕು ಯಾಕೆ ಅಂತಂದ್ರೆ ಇದು ಜನರಿಗೆ ಅರ್ಥವಾಗಿರುವಂತ ಪ್ರಕರಣ ಇಲ್ಲಿ ಪೋಕ್ಸೋ ಪ್ರತಿಯೊಬ್ಬರನ್ನು ತನ್ನದೇ ಆದ ರೀತಿಯಲ್ಲಿ ನಿರೀಕ್ಷಿಸುತ್ತೆ ಇಂಥ ಕೆಲಸಗಳನ್ನು ಇಂಥ ರೀತಿಯಲ್ಲಿ ಇಷ್ಟು ವೇಳೆಯಲ್ಲೇ ಮಾಡಬೇಕು 24 hours ಅಂದರೆ 24 ಗಂಟೆ ಒಳಗಡೆ ನನಗೆ ತಿಳಿದಂತಹ ವಿಚಾರವನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳ ಗಮನಕ್ಕೆ ಅದರಲ್ಲೂ ಮಕ್ಕಳ ಕಲ್ಯಾಣ ಸಮಿತಿಯ ಗಮನಕ್ಕೆ ನಾವು ತರುವಂಥ ಕೆಲಸವನ್ನು ಮಾಡಬೇಕಾಗತ್ತೆ ಇದು ಇವತ್ತಿನ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಥದ್ದು ಇಲ್ಲಿ ಪೋಕ್ಸೋ ಕಾನೂನನ್ನು ಉಲ್ಲಂಘನೆ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳೋದಕ್ಕೆ ಹಿಂದಿನ ಒಂದು ಕೇಸ್ಗಳನ್ನ ನಾವು ರೆಫರ್ ಮಾಡಿದ್ರೆ ಗೊತ್ತಾಗುತ್ತೆ ಅಷ್ಟು ಸುಲಭವಾಗಿ ಪೋಕ್ಸೋ ಯಾರನ್ನೂ ಬಿಟ್ಕೊಡೋದಿಲ್ಲ ಎಲ್ಲರನ್ನೂ ಬಾಧ್ಯಸ್ಥರನ್ನಾಗಿ ಮಾಡೇ ಮಾಡುತ್ತೆ ಪೋಕ್ಸೋದಲ್ಲಿ ಅದಕ್ಕೋಸ್ಕರನೇ 2012ನಲ್ಲಿ ಪೋಕ್ಸೋ ಪ್ರೊಟೆಕ್ಷನ್ ಆಫ್ ಚಿಲ್ಡ್ರನ್ ಫ್ರಾಮ್ ಸೆಕ್ಷುವಲ್ ಅಫೆನ್ಸಸ್ ಅಂತ ಹೇಳುವಂಥದ್ದು ಬಂದದ್ದು ಯಾಕೆ ಅಂತಂದರೆ ನಮ್ಮ IPCಯಲ್ಲಾಗಲಿ ಜುವೆನಿಯಲ್ ಜಸ್ಟಿಸ್ ಆ್ಯಕ್ಟಲ್ಲಾಗಲಿ ಅಥವಾ ಮತ್ತೊಂದು ಬೇರೆ ಆ್ಯಕ್ಟ್ಸಲ್ಲಾಗಲಿ ಸಂಪೂರ್ಣವಾಗಿ ಸಮಷ್ಟಿ ಪ್ರಜ್ಞೆಯಿಂದ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯವನ್ನು ತಡೆಗಟ್ಟಲಿಕ್ಕೆ ಆಗೋದಿಲ್ಲ ಅಂತ ಹೇಳುವ ಕಾರಣಕ್ಕೋಸ್ಕರ ಪೋಕ್ಸೋ ಕಾನೂನು ಬಂದಂಥದ್ದು ಹಾಗಾಗಿ ಇಲ್ಲಿ ಮಗುವಿನ ಹೇಳಿಕೆ ಬಹಳ ಮುಖ್ಯ ಆಗುತ್ತೆ ಮಗುವಿಗೆ ಒಂದು ಮಕ್ಕಳ ಸ್ನೇಹಿಯಾದಂತಹ ಒಂದು ವಾತಾವರಣವನ್ನು ಇಡಬೇಕಾಗತ್ತೆ ಮಗುವನ್ನು ಇದೇ ರೀತಿಯಾಗಿ ತನಿಖೆ ಮಾಡಬೇಕು ಇದೇ ರೀತಿಯಾಗಿ ಮಗುವಿನ ಜೊತೆಯಲ್ಲಿ ನಡ್ಕೊಳ್ಬೇಕು ಅಂತ ಹೇಳುವಂಥದ್ದು ಕೂಡ ಪೋಕ್ಸೋ ಹೇಳುತ್ತೆ ಈ ಒಂದು ಪೋಕ್ಸೋ ಪ್ರಕರಣ ಏನಿದೆ ಇವತ್ತಿನ ಪೋಕ್ಸೋ ಪ್ರಕರಣ ಏನಿದೆ ಅದನ್ನು ಬೆಳತಂಗಡಿ ಹಾಗೂ ಅಲ್ಲಿಯ ಸುತ್ತಮುತ್ತಲಿನ ಆಡಳಿತ ವರ್ಗದವರು ಅಥವಾ ದಕ್ಷಿಣ ಕನ್ನಡದ ಜಿಲ್ಲಾಡಳಿತ ಬಹಳ ಗಂಭೀರವಾಗಿ ತಗೊಂಡು ಅದನ್ನು ನಿಭಾಯಿಸಬೇಕು ಅಂತ ಹೇಳುವಂಥದ್ದು ನನ್ನ ಕಳಕಳಿಯ ಪ್ರಾರ್ಥನೆ